Dear students, welcome to Political Science online video class. Today, a 2.2 in a second chapter, a subconcept is distinction between state and society. See, let me clear first, state and society. What is the difference between state and society? State, which element consists or included, organized elements itself. But society, which is consist organized and unorganized elements itself. See, a state and society, they are not both are same. They are different themselves. In the meaning, state is different and society is different. They have their own concepts, own meaning, own importance. See, to use both state and society is wrong. Why? Because they are both different elements. See, a society which consists individuals, family, organized, unorganized, institutions, that is a society. Society is nothing but this is a system. Rightly, Max Weber said, society is a web of social relationship. See, a state which organized one, the primary work of state to protect life and property of individuals in the society and maintain law and order in the society. However, there is a close interrelationship and interdependency between state and society. There is no state without society, and likewise, we can't think of a harmonious society without a state. Just like both are two faces of a single coin, without any face to the coin, that will not valid. See, for the reason they are two faces of a same coin, state and society. Ernest Barker said, both state and society have common moral purpose, that is the welfare of people. Why state come into exist? Why a society organized? For the reason they have common purpose, that is morality of both state and society. The intention of both state and society is to welfare people. For the reason they are exist. See, McIver said, society is nothing but mass relationship of social animals. See, this is a huge institution, society. Inside the society, there only we are finding the relations between the people who are living in the society. We are almost all in the chain of relationship of human beings in the society. See, a distinguish between state and society, how they are different, how they are separate. First one,
society is inferior to the state. Inferior to the state. Society is older rather than the state. When state come into exist, after the existence of society, see, state is a new one, society which is a older one. Society is as old as mankind, but state developed gradually as essential part of human beings in the society. This is essential element of the human beings. Second one, society is wider than the state. See, a state may have limitation or a border, but not a society. There is no limitation, there is no border. This is a huge institution, big institution. The range of society is wider, but the range of state is smaller. We may identify, we may calculate, see, we may measure the size of state, but society is a wider range institution. See, the society, which is an element, is a comprehensive element. The concept of society, which included individuals, families, culture, conventions, organized and unorganized institutions. See, whatever things we are find here and founded here, they are almost all include in the concept of society. But a state is a part of society. As McIver said, the state which exists within the society, not outside the society. The primary institution which was founded at first in the world, that is society. After that, we organized a state within the border of a society. See, third one, a state needs definite territory, but not a society. A definite territory is an element of a state, but it is not a requirable to the society. Why? Because the whole world is a society. The whole territory applicable to the society. We are not organized society, but we are organized state only. As a part of the society, we are organized state. See, state, it requires a definite territory. Society, which is not require a definite territory. See. Fourth one, state has a sovereign power, that is supreme power. But society is not require a supreme power. Society itself, it included all those power. See, if you want to run your state, you must have a supreme power. We are not leading society. We are not leads a society. We are lead a state only. For the reason, a sovereign power is a requirable to the
state only, not society. Fifth one, a society, it included both organized and unorganized elements or things itself. See, but state would not have unorganized elements itself. It has only organized elements. See, which are most important elements, state and society. A distinguish between state and society, what I already talked about, there are distinction between state and society. We'll see later what are the distinction between. We'll give a chart to you, just you read the distinction between state and society. Want first I tell you people what is state and what is society, what are requirable things to the apply to organize state, what are the things to apply the society. Just I clear here, we'll give you a chart after completion of Kannada medium explanation. Okay, ಕನ್ನಡ ಮೀಡಿಯಂದವರು ಎರಡನೇ ಅಧ್ಯಾಯದ 2.2 ರಾಜ್ಯ ಮತ್ತು ಸಮಾಜದ ನಡುವಿನ ವ್ಯತ್ಯಾಸ. ನಾವು ಸಾಮಾನ್ಯವಾಗಿ ರಾಜ್ಯ ಮತ್ತು ಸಮಾಜ ಎರಡೂ ಒಂದೇ ಪರಿಕಲ್ಪನೆಗಳು ಅಂತ ಹೇಳಿ ತಿಳಿದುಕೊಂಡಿರ್ತೀವಿ. ಆದರೆ ರಾಜ್ಯವೇ ಬೇರೆ, ಸಮಾಜವೇ ಬೇರೆ. ರಾಜ್ಯಕ್ಕೆ ಅದರದೇ ಆದಂತಹ ವೈಶಿಷ್ಟ್ಯತೆ ಇರುವುದು, ಸಮಾಜಕ್ಕೆ ಅದರದೇ ಆದಂತಹ ವೈಶಿಷ್ಟ್ಯತೆ ಇರುವುದು. ಸಮಾಜ ಮತ್ತು ರಾಜ್ಯ ಇವು ಎರಡೂ ಒಂದೇ ಅರ್ಥದಲ್ಲಿ ಉಪಯೋಗ ಮಾಡಲಿಕ್ಕೆ ಬರುವುದಿಲ್ಲ. ಸಾಮಾನ್ಯವಾಗಿ ಸಮಾಜವು ಏನನ್ನು ಒಳಗೊಂಡಿರುವುದು, ಸಮಾಜ ಅಂದರೆ ಏನು ಅಂತ ಕೇಳಿದ್ರೆ ವ್ಯಕ್ತಿಗಳನ್ನು ಒಳಗೊಂಡಿರುತ್ತೆ, ಕುಟುಂಬಗಳನ್ನು ಒಳಗೊಂಡಿರುತ್ತೆ, ಸಂಘಟಿತ ಮತ್ತು ಅಸಂಘಟಿತ ಸಂಸ್ಥೆಗಳನ್ನು ಒಳಗೊಂಡಂತೆ ನಿರ್ಮಾಣವಾಗಿರುವುದು ಯಾವುದು ಅಂತ ಕೇಳಿದ್ರೆ ಅದು ಸಮಾಜ. ರಾಜ್ಯ ಅಂದರೆ ಏನು ಅಂತ ಕೇಳಿದ್ರೆ ರಾಜ್ಯದಲ್ಲಿ ಕೇವಲ ಸಂಘಟಿತ ಸಂಸ್ಥೆಗಳು ಇರ್ತವೆ ವಿನಃ ಅಸಂಘಟಿತ ಸಂಸ್ಥೆಗಳು ಇರಲಿಕ್ಕೆ ಸಾಧ್ಯವಿಲ್ಲ. ರಾಜ್ಯ ಸಂಘಟಿತ ಸಂಸ್ಥೆಗಳನ್ನು ಹೊಂದಿರುವಂಥದ್ದು, ಸಮಾಜ ಸಂಘಟಿತ ಮತ್ತು ಅಸಂಘಟಿತ ಸಂಸ್ಥೆಗಳನ್ನು ಒಳಗೊಂಡಂತೆ ರಚನೆಯಾಗಿರುವಂಥದ್ದು. ಅದಕ್ಕೆ ಮ್ಯಾಕ್ಸ್ ವೆಬ್ಬರ್ ಇವರು ಹೇಳ್ತಾರೆ, ಸಮಾಜ ಅಂದರೆ ಇದು ಸಾಮಾಜಿಕ ಸಂಬಂಧಗಳ ಬಲೆ ಅಂತ ಹೇಳಿ ಹೇಳ್ತಾರೆ. ಸೊಸೈಟಿ ಈಸ್ ಎ ವೆಬ್ ಆಫ್ ಸೋಷಿಯಲ್ ರಿಲೇಷನ್ಸ್ ಅಂತ ಹೇಳಿ ಕರೀತಾರೆ. ಅಂದರೆ ಸಮಾಜದಲ್ಲಿ ನಾವು ಏನನ್ನು ಕಾಣಬಹುದು ಅಂತಂದರೆ ಜನರ ನಡುವಿನ ಸಾಮಾಜಿಕ ಸಂಬಂಧಗಳನ್ನು ಕಾಣಬಹುದು. ಇದು ಒಂದು ಬಲೆ ಇದ್ದಂತೆ. ಇಲ್ಲಿ ಏನದಾವ ಅಂತಂದರೆ ಜನರ ನಡುವೆ ಸಾಮಾಜಿಕ ಸಂಬಂಧಗಳು ಅದಾವೆ. ನೋಟ್, ರಾಜ್ಯ ಇದೊಂದು ಸಂಘಟಿತ ಸಂಸ್ಥೆ. ಇದರ ಕಾರ್ಯ ಏನು ಅಂತ ಕೇಳಿದರೆ ಜನರ ಜೀವವನ್ನು ರಕ್ಷಣೆ ಮಾಡುವುದು ಮತ್ತು ಅವರ ಆಸ್ತಿಯನ್ನು ರಕ್ಷಣೆ ಮಾಡುವುದು. ಅದರ ಜೊತೆಗೆ ರಾಜ್ಯದಲ್ಲಿ ಕಾಯ್ದೆ ಕಾನೂನು ನಿಯಮಗಳನ್ನು ಪಾಲನೆ ಮಾಡುವುದು ರಾಜ್ಯದ ಕರ್ತವ್ಯ. ರಾಜ್ಯ ಮತ್ತು ಸಮಾಜ ಇವು ಎರಡೂ ಒಂದಕ್ಕೊಂದು ಅಂತರ್ ಅವಲಂಬನೀಯ ಮತ್ತು ಅಂತರ್ ಸಂಬಂಧೀಯ ಸಂಘಟನೆಗಳು. ಒಂದನ್ನು ಬಿಟ್ಟು ಇನ್ನೊಂದು ಊಹಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ರಾಜ್ಯವಿರದೆ ಸಮಾಜ ಪರಿಪೂರ್ಣವಾಗಲಿಕ್ಕೆ ಸಾಧ್ಯವಿಲ್ಲ. ಹಾಗೇನೆ
ಸಮಾಜವನ್ನು ಬಿಟ್ಟು ರಾಜ್ಯವನ್ನು ರಚನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ನೋಡಿ ಇವು ಹೇಗೆ ಅಂತಂದರೆ, ಒಂದು ನಾಣ್ಯ ಅದಕ್ಕೆ ಎರಡು ಮುಖಗಳು ಇರ್ತವೆ. ಒಂದು ನಾಣ್ಯದ ಯಾವುದೇ ಒಂದು ಮುಖ ಇಲ್ಲ ಅಂತಂದರೆ ಅದು ಚಲಾವಣೆಗೆ ಬರುವುದಿಲ್ಲ, ಚಲಾವಣೆಗೊಳ್ಳುವುದಿಲ್ಲ. ಇದು ಸಹಿತ ಹಂಗೆ ರಾಜ್ಯವನ್ನು ಬಿಟ್ಟು ಸಮಾಜವನ್ನು ಚಿಂತನೆ ಮಾಡಲಿಕ್ಕೆ ಬರುವುದಿಲ್ಲ, ಸಮಾಜವನ್ನು ಬಿಟ್ಟು ರಾಜ್ಯವನ್ನು ಊಹಿಸಿಕೊಳ್ಳಲಿಕ್ಕೆ ಬರುವುದಿಲ್ಲ. ಎರಡೂ ಇದ್ದಾಗೇ ನಾವು ಇವುಗಳ ಸಂಬಂಧಗಳನ್ನು ಅರಿತುಕೊಳ್ಳಬಹುದು. ನೋಡಿ ರಾಜ್ಯವಿಲ್ಲದೆ ಸಮಾಜ ಇರಲಿಕ್ಕೆ ಸಾಧ್ಯವಿಲ್ಲ, ಸಮಾಜವಿಲ್ಲದೆ ರಾಜ್ಯ ಇರಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ರಾಜ್ಯ ಮತ್ತು ಸಮಾಜದ ನಡುವೆ ಏಕತೆಯನ್ನು ಜಾರಿಗೆ ತರುವುದಾದರೆ ಇವು ಎರಡು ಒಂದಕ್ಕೊಂದು ಅಂತರ್ ಸಂಬಂಧೀಯವಾಗಿರಬೇಕು, ಅಂತರ್ ಅವಲಂಬನೀಯವಾಗಿರಬೇಕು. ಅಂದಾಗ ಮಾತ್ರ ನಾವು ಏಕತೆಯನ್ನು ಸಾಧಿಸಲಿಕ್ಕೆ ಸಾಧ್ಯ. ಆರ್ನೆಸ್ಟ್ ಬಾರ್ಕರ್ ಅವರು ಹೇಳ್ತಾರೆ, ಏನು ಹೇಳ್ತಾರಂತಂದರೆ, ರಾಜ್ಯ ಮತ್ತು ಸಮಾಜದ ಸಾಮಾನ್ಯ ಗುರಿ ಉದ್ದೇಶ ಒಂದೇ, ಅದು ಜನತೆಯ ಕಲ್ಯಾಣ. ಸಮಾಜದ ಉದ್ದೇಶ ಏನು ಅಂತ ಕೇಳಿದರೆ, ರಾಜ್ಯದ ಉದ್ದೇಶ ಏನು ಅಂತ ಕೇಳಿದರೆ, ಅವುಗಳ ಉದ್ದೇಶ ಒಂದೇ, ಅದು ಸಾಮಾನ್ಯವಾದದ್ದು, ಅದು ಜನತೆಯ ಕಲ್ಯಾಣ. ಅದಕ್ಕೋಸ್ಕರ ಸಮಾಜ ಮತ್ತು ರಾಜ್ಯ ಇರುವಂಥದ್ದು. ಇದನ್ನು ಅರ್ನೆಸ್ಟ್ ಬಾರ್ಕರ್ ಅವರು ಹೇಳ್ತಾರೆ. ಮಕೈವರ್ ಅಂತ ಹೇಳಿ ಮತ್ತೊಬ್ಬರು ಲೇಖಕರು ಹೇಳ್ತಾರೆ. ಆ ಮಕೈವರ್ ಏನು ಹೇಳ್ತಾರಂತಂದರೆ, ಸಮಾಜವೆಂಬುದು ಸಾಮಾಜಿಕ ಸಂಬಂಧಗಳ ಸಮೂಹ. ಈ ಸಮಾಜದಲ್ಲಿ ನಾವು ಏನನ್ನು ನೋಡ್ತೀವಿ ಅಂತಂದರೆ, ಜನರ ಸಾಮಾಜಿಕ ಸಂಬಂಧಗಳನ್ನು ನಾವು ನೋಡ್ತೀವಿ. ಈ ಸಮಾಜ ಹೆಂಗೈತಿ ಅಂತಂದರೆ, ಜನರ ಸಂಬಂಧಗಳ ನಡುವಿನ ಸಮೂಹವಾಗಿದೆ ಅಂತ ಹೇಳಿ ಮೆಕೈವರ್ ಹೇಳ್ತಾರೆ. ಇದು ಸಾಮಾಜಿಕ ಸಂಬಂಧಗಳ ಸಮೂಹ ಅಂತ ಹೇಳಿ ಹೇಳ್ತಾರೆ. ನೋಡಿ ಈ ರಾಜ್ಯ ಮತ್ತು ಸಮಾಜದ ನಡುವೆ ಏನು ವ್ಯತ್ಯಾಸ ಅಂತ ಹೇಳಿ ಕೇಳಿದರೆ, ಮೊದಲನೇ ವ್ಯತ್ಯಾಸ, ಸಮಾಜವು ರಾಜ್ಯಕ್ಕಿಂತ ಪೂರ್ವದಲ್ಲಿ ಉದಯವಾದದ್ದು. ಸಮಾಜವು ರಾಜ್ಯಕ್ಕಿಂತ ಮೊದಲೇ ಅಸ್ತಿತ್ವದಲ್ಲಿದ್ದದ್ದು, ಆ ನಂತರ ರಾಜ್ಯವನ್ನು ನಾವು ರಚನೆ ಮಾಡಲಾಯಿತು, ರಚನೆ ಮಾಡಿಕೊಂಡೆವು ಅಷ್ಟೇ. ನಿಮಗೊಂದು ಪ್ರಶ್ನೆ ಬರಬಹುದು, ಸಮಾಜ ಮೊದಲು ಅಥವಾ ರಾಜ್ಯ ಮೊದಲು ಅಂತ ಹೇಳಿ ಬರಬಹುದು, ಯಾವುದು ಪ್ರಾಚೀನವಾದದ್ದು ಅಂತ ಹೇಳಿ ಬರಬಹುದು, ರಾಜ್ಯ ಪ್ರಾಚೀನವಾದದ್ದು ಸಮಾಜ ಪ್ರಾಚೀನವಾದದ್ದು ಅಂತ ಹೇಳಿ ಕೇಳಿದರೆ, ಸಮಾಜವೇ ಪ್ರಾಚೀನವಾದದ್ದು, ಸಮಾಜದ ನಂತರ ರಚನೆಯಾದ ಸಂಸ್ಥೆ ಯಾವುದು ಅಂತಂದರೆ ರಾಜ್ಯ. ಸಮಾಜವು ಸ್ವಾಭಾವಿಕವಾಗಿ ಉಗಮಗೊಂಡಿರುವಂಥದ್ದು, ರಾಜ್ಯವು ಕಾಲಾನುಕ್ರಮಣಿಕೆಯಲ್ಲಿ ಅಭಿವೃದ್ಧಿಯನ್ನು ಹೊಂದಿ ಬಂದಿರುವಂತಹ ಸಂಸ್ಥೆ. ಕಾಲಾಂತರದಲ್ಲಿ ಕಾಲಕ್ರಮೇಣ ಅಭಿವೃದ್ಧಿಯನ್ನು ಹೊಂದಿ ಬಂದಿರುವಂತಹ ಸಂಸ್ಥೆ ಯಾವುದು ಅಂತಂದರೆ ರಾಜ್ಯ. ಇದು ಮಾನವನ ಅತಿ ಅವಶ್ಯಕ ಅಂಗ. ಯಾವುದು? ರಾಜ್ಯ. ಮನುಷ್ಯನಾದವನು ರಾಜ್ಯದಲ್ಲಿನೇ ಬದುಕಬೇಕು, ಅವ ರಾಜ್ಯದ ಸದಸ್ಯ. ಸಮಾಜ ಅನ್ನುವುದು ಇದು ಎಲ್ಲವನ್ನೂ ಒಳಗೊಂಡಿರುವಂಥದ್ದು, ಆದರೆ ಸಮಾಜದ ಸದಸ್ಯತ್ವವನ್ನು ಪಡೆಯಲಿಕ್ಕೆ ಬರುವುದಿಲ್ಲ, ರಾಜ್ಯದ ಸದಸ್ಯತ್ವವನ್ನು ಪಡೆಯುತ್ತೇವೆ ಅಷ್ಟೇ. ನಾವು ಸಮಾಜದ ನಾಗರಿಕರು ಅಲ್ಲ, ರಾಜ್ಯದ ನಾಗರಿಕರು. ಗೊತ್ತಿರಲಿ, ನಮಗೆ ಪ್ರತ್ಯೇಕ ರಾಜ್ಯದ ನಾಗರಿಕತ್ವ ಇರುವುದುಂಟು. ಎರಡನೆಯದ್ದು, ಸಮಾಜವು ರಾಜ್ಯಕ್ಕಿಂತ ವಿಶಾಲವಾಗಿರುವಂಥದ್ದು.
ರಾಜ್ಯಕ್ಕೆ ಗಡಿ ಉಂಟು, ಮೇರೆ ಉಂಟು, ನಿಯಂತ್ರಣ ರೇಖೆ ಉಂಟು. ಸಮಾಜಕ್ಕೆ ಗಡಿ ಇಲ್ಲ, ರೇಖೆ ಇಲ್ಲ, ನಿಯಂತ್ರಣ ಇಲ್ಲ, ಮೇರೆ ಇಲ್ಲ. ಅದು ಇಡೀ ವಿಶ್ವವನ್ನೇ ಒಳಗೊಂಡಂತೆ ರಚನೆಯಾಗಿರುವುದು ಸಮಾಜ ಅಂತಂದರೆ. ಆಗಲೇ ನಾನು ಯಾಕೆ ಹೇಳಿದೆ, ನಾವು ಸಮಾಜದ ಸದಸ್ಯರು ಯಾಕಲ್ಲ ಅಂತ ಹೇಳಿದೆ ಅಂತಂದರೆ, ನಾವು ಒಂದು ರಾಷ್ಟ್ರದಲ್ಲಿ ಒಂದು ಚೌಕಟ್ಟನ್ನು ಹಾಕಿಕೊಂಡು ಗಡಿಯನ್ನು ಹಾಕಿಕೊಂಡು ಪ್ರತ್ಯೇಕವಾಗಿರುವಂಥವರು. ಸಮಾಜ ಅಂತಂದರೆ ಕೇವಲ ಒಂದು ರಾಷ್ಟ್ರಕ್ಕೆ ಸಂಬಂಧಪಟ್ಟದ್ದಲ್ಲ, ಇದು ಇಡೀ ವಿಶ್ವದ ಜೀವ ರಾಶಿಗಳನ್ನು ಒಳಗೊಂಡಂತೆ ರಚನೆಯಾಗಿರುವಂಥದ್ದು. ಅದು ಎಷ್ಟು ವಿಶಾಲ ಐತಿ ಅಂತಂದರೆ ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಸಂಘಟಿತ ವಲಯವನ್ನು ಮಾತ್ರ ನಾವು ಅಳತೆ ಮಾಡಬಹುದು, ಎಣಿಕೆ ಮಾಡಬಹುದು, ಅಸಂಘಟಿತ ವಲಯವನ್ನು ಎಣಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಸಮಾಜ ರಾಜ್ಯಕ್ಕಿಂತ ವಿಶಾಲವಾದದ್ದು, ವಿಸ್ತಾರವಾದದ್ದು, ವಿಸ್ತೃತವಾದದ್ದು ಮತ್ತು ಬೃಹತ್ ಸಂಸ್ಥೆ ಅಂತ ಹೇಳಿ ಕರೆಸಿಕೊಳ್ಳುತ್ತೆ. ಸಮಾಜವು ಸಂಘಟಿತ ಅಸಂಘಟಿತ ವಲಯಗಳ ಜೊತೆಗೆ ಸಂಸ್ಕೃತಿ, ಆಚಾರ ವಿಚಾರ, ರೂಢಿ ಸಂಪ್ರದಾಯಗಳು ಇವೆಲ್ಲವನ್ನು ಒಳಗೊಂಡಿರುವಂತಹ ಮಹಾನ್ ಸಂಸ್ಥೆ. ಇದು ಇಡೀ ವಿಶ್ವವನ್ನೇ ಒಳಗೊಂಡಿರುವಂತಹ ಸಂಘಟನೆ. ಆದರೆ ಇದು ಕೇವಲ ರಾಜ್ಯ ಈ ಸಮಾಜದ ಒಂದು ಭಾಗ ಮಾತ್ರ, ಭಾಗ ಒಂದು ಸಣ್ಣ ಭಾಗ ಅಷ್ಟೇ ಇದೆ, ಒಂದು ಸಣ್ಣ ಭಾಗ ನೋಟ್. ಅದಕ್ಕೆ ಮೆಕೇವರ್ ಹೇಳ್ತಾರೆ, ಸಮಾಜದ ರಚನೆಯ ನಂತರ, ಸ್ಥಾಪನೆಯ ನಂತರ, ಸಂಘಟನೆಯ ನಂತರ ರಾಜ್ಯ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ರಾಜ್ಯ ಮೊದಲು ಅಸ್ತಿತ್ವಕ್ಕೆ ಬಂದಿಲ್ಲ, ಸಮಾಜ ಮೊದಲಿಗೆ ಅಸ್ತಿತ್ವಕ್ಕೆ ಬಂದಿರುವಂಥದ್ದು ನೋಡಿ ವ್ಯತ್ಯಾಸ. ನಾಲ್ಕನೆಯದ್ದು, ರಾಜ್ಯವನ್ನು ರಚನೆ ಮಾಡಬೇಕು ಅಂತಂದರೆ ಒಂದು ನಿರ್ದಿಷ್ಟವಾದಂತಹ ಭೂಪ್ರದೇಶ ಬೇಕು. ನಿರ್ದಿಷ್ಟ ಭೂಪ್ರದೇಶ ಇಲ್ಲದೆ ಹೋದಲ್ಲಿ ರಾಜ್ಯವನ್ನು ರಚನೆ ಮಾಡಲಿಕ್ಕೆ ಬರುವುದಿಲ್ಲ. ಆದರೆ ಸಮಾಜದ ರಚನೆಗೆ ನಿರ್ದಿಷ್ಟ ಭೂಪ್ರದೇಶದ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಇದು ಆರ್ಗನೈಸ್ಡ್ ಆ್ಯಂಡ್ ಅನ್ಆರ್ಗನೈಸ್ಡ್ ಸಂಘಟಿತ ಮತ್ತು ಅಸಂಘಟಿತ ವಲಯಗಳನ್ನು ಒಳಗೊಂಡಂತೆ ರಚನೆಯಾಗಿರುವಂಥದ್ದು. ಅದಕ್ಕೆ ಭೂಪ್ರದೇಶದ ಅವಶ್ಯಕತೆ ಇಲ್ಲ. ಯಾವುದಕ್ಕೆ ಭೂಪ್ರದೇಶ ಬೇಕು, ನಿರ್ದಿಷ್ಟ ಭೂಪ್ರದೇಶ ಅಂತ ಕೇಳಿದರೆ, ರಾಜ್ಯದ ರಚನೆಗೆ ಮಾತ್ರ ನಿರ್ದಿಷ್ಟ ಭೂಪ್ರದೇಶ ಬೇಕು, ಸಮಾಜದ ರಚನೆಗೆ ಅದರ ಅವಶ್ಯಕತೆ ಇಲ್ಲ. ನಾಲ್ಕನೆಯ ವ್ಯತ್ಯಾಸ, ರಾಜ್ಯವು ಪರಮಾಧಿಕಾರವನ್ನು ಹೊಂದಿರುವಂತಹ ಸಂಸ್ಥೆ. ರಾಜ್ಯವು ಪರಮಾಧಿಕಾರವನ್ನು ಹೊಂದಿರುವಂತಹ ಸಂಸ್ಥೆ, ಸಮಾಜಕ್ಕೆ ಪರಮಾಧಿಕಾರದ ಅವಶ್ಯಕತೆ ಇಲ್ಲ. ಇದಕ್ಕೆ ಬೇಕಾಗಿಲ್ಲ, ರಾಜ್ಯಕ್ಕೆ ಮಾತ್ರ ಪರಮಾಧಿಕಾರ ಬೇಕು. ಯಾಕಂದರೆ ಅದು ತನ್ನನ್ನು ತಾನು ಅಭಿವೃದ್ಧಿಪಡಿಸ್ಕೊಳ್ಳಿಕ್ಕೆ, ತನ್ನ ಜನರನ್ನು ತಾನು ಆಳಿಕೊಳ್ಳಿಕ್ಕೆ ಪರಮಾಧಿಕಾರ ಇದರ ಕೈಯಲ್ಲಿ ಬೇಕು. ಆದರೆ ಸಮಾಜಕ್ಕೆ ಯಾವುದೇ ಸರ್ಕಾರ ಇಲ್ಲ, ಸಮಾಜಕ್ಕೆ ಅಧಿಕಾರದ ಪ್ರಶ್ನೆಯೇ ಬರುವುದಿಲ್ಲ, ರಾಜ್ಯಕ್ಕೆ ಮಾತ್ರ ಪರಮಾಧಿಕಾರ ಇರುವುದುಂಟು ನೋಟ್. ಐದನೇದು, ರಾಜ್ಯ ಸಂಘಟಿತ ಸಂಘಗಳನ್ನು ಒಳಗೊಂಡಿರುವಂತಹ ಸಂಸ್ಥೆ. ಸಮಾಜ ಸಂಘಟಿತ ಮತ್ತು ಅಸಂಘಟಿತ ಸಂಸ್ಥೆಗಳನ್ನು ಒಳಗೊಂಡಿರುವಂತಹ ಸಂಸ್ಥೆ. ಸಮಾಜ, ರಾಜ್ಯ ಇವು ಎರಡೂ ವಿಭಿನ್ನವಾದಂತಹ ಸಂಸ್ಥೆಗಳು, ಇವು ಎರಡೂ ಒಂದೇ ಅಲ್ಲ. ಸ
समाज के तन्नदे आद्यते राज्य के तन्नदे आद्यते समाजवे बेरे राज्यवे बेरे समाजवु राज्य पूर्व अस्तित्वदल्लिरुवंतह संस्थे राज्यवु समाजद नंतर अभिवृद्धि होंदिरुवंतह संस्थे एरडु विभिन्नवागिरुवंतद्दु नोट ईग नानु इवु ಎಂಟು ವ್ಯತ್ಯಾಸಗಳನ್ನು ರಾಜ್ಯ ಮತ್ತು ಸಮಾಜದ ನಡುವೆ ನಾನು ನಿಮಗೆ ಹೇಳ್ಕೊಡ್ತೇನೆ. ಆ ಎಂಟು ವ್ಯತ್ಯಾಸಗಳ ಪಟ್ಟಿಯನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಅದನ್ನು ನಾನು ಒಂದು ಸಾರಿ ನಿಮಗೆ ಸುಮ್ಮನೆ ಹಾಗೆ ಓದ್ತೇನೆ, ಆಮೇಲೆ ನೀವು ಅವುಗಳನ್ನು ಚೆನ್ನಾಗಿ ಬರೆದಿಟ್ಕೊಳ್ಳಬೇಕು. ಸಿ ಫಸ್ಟ್ ಟು ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಡಿಸ್ಟಿಂಕ್ಷನ್ಸ್ ಬಿಟ್ವೀನ್ स्टेट एंड सोसाइटी फर्स्ट डिस्टिंक्शन सी फर्स्ट डिस्टिंक्शन रिगार्डिंग स्टेट सेकंड सोसाइटी The first thing which is a permanent member of state can organize or establish state. This is first one. Can I repeat once again? A permanent member of the state can form or organize or develop state. See, this side, society side. Norms and wanderers can form society. Norms and wanderers can form society. Second one, this side, state side, the state come into exist after society. Second one, society side, a society is inferior to the state. Third one, a state is a part of society. This side, a society is wider than the state. Fourth one, it needs definite territory. It needs definite territory. Society side, society can exist without definite territory. Fifth one, state is an organized institution. See, that side, a society consists of organized and unorganized institutions. See, sixth one, state has a supreme power, that is sovereignty. Sixth one, this side, society has no such a power. See, seventh one, state side, government is a
machinery of the state. That side, seventh one, society does not have any government. See, eighth one, state has legal power. State has legal power. That side, there is no legal power. Ninth one, it has all power to control people. State has power to control people. Ninth one, society has no power to control people. See, just I missing O here. When I start before class, then I makes correct it. May correct it after that. Don't mistake me. See, sometimes happen the small things which are. Don't worry about that. This is about the feature of distinction between state and society. I hope you will reply me after watching this video. If you have any confusion, so I am ready to clear that one. Okay. Kannada medium student. Rajya mattu samajada naduvina vyathasagalu. ಅವು ಎಂಟು ಒಂಬತ್ತು ವ್ಯತ್ಯಾಸಗಳು ನಿಮ್ಮ ಪುಸ್ತಕದಲ್ಲಿ ಎಂಟು ಅಂತ ಹೇಳಿಕೊಟ್ಟಾರೆ. ಅವು ಎಂಟನ್ನು ನೀವು ಓದ್ರಿ, ನಾನು ಒಂದು ಎಕ್ಸ್ಟ್ರಾ ಹೇಳಿರ್ತೇನೆ. ಆ ಎಕ್ಸ್ಟ್ರಾ ಮೊದಲನೆಯ ವ್ಯತ್ಯಾಸ, ಅದುವೇ ಮೊದಲನೆಯ ವ್ಯತ್ಯಾಸ. ಏನು ಮೊದಲನೆಯ ವ್ಯತ್ಯಾಸ ಅಂತಂದರೆ, ರಾಜ್ಯವನ್ನು ರಚನೆ ಮಾಡುವವರು ಅದರ ಕಾಯಂ ಸದಸ್ಯರು. ರಾಜ್ಯ ರಚನೆ ಆಗಬೇಕು ಅಂತಂದರೆ ಕಾಯಂ ಸದಸ್ಯರು ಇದನ್ನು ರಚನೆ ಮಾಡಲಿಕ್ಕೆ ಸಾಧ್ಯ. ಈ ಕಡೆಗೆ ಸಮಾಜದ ಕಡೆಗೆ ಒಂದನೆಯ ವ್ಯತ್ಯಾಸ ಏನು ಅಂತಂದರೆ, ಸಮಾಜ ಹೇಗೆ ರಚನೆಯಾಗಿದ್ದು ಅಂತಂದರೆ, ಅಲೆಮಾರಿಗಳು ಮತ್ತು ಸಂಚಾರಿಗಳು ಇವರು ಸಮಾಜವನ್ನು ರಚನೆ ಮಾಡಿರುವಂಥ. ಅಲೆಮಾರಿಗಳಿಗೆ ನಿಶ್ಚಿತ ಭೂಪ್ರದೇಶದ ಅವಶ್ಯಕತೆ ಇಲ್ಲ, ರಾಜ್ಯದ ಅವಶ್ಯಕತೆ ಇಲ್ಲ. ಸಂಚಾರಿಗಳಿಗೆ ರಾಜ್ಯದ ಅವಶ್ಯಕತೆ ಇಲ್ಲ, ಅವರು ಅಲಿತಾನೆ ಅಲಿತಾನೆ ಇರುವಂಥದ್ದು, ಸಂಚಾರ ಮಾಡ್ತಾ ಮಾಡ್ತಾನೆ ಇರುವಂಥದ್ದು. ಇದು ಒಂದನೆಯ ವ್ಯತ್ಯಾಸ. ಎರಡನೆಯ ವ್ಯತ್ಯಾಸ ಏನು ಅಂತ ಕೇಳಿದರೆ, ರಾಜ್ಯವು ಸಮಾಜದ ನಂತರ ಸ್ಥಾಪನೆಯಾಗಿರುವಂಥದ್ದು. ಈ ಕಡೆಗೆ ಎರಡನೇ ವ್ಯತ್ಯಾಸ ಏನು ಅಂತಂದರೆ, ಸಮಾಜವು ರಾಜ್ಯದ ಪೂರ್ವದಲ್ಲೇ ಅಸ್ತಿತ್ವದಲ್ಲಿದ್ದಂತಹ ಸಂಸ್ಥೆ. ಮೂರನೆಯದ್ದು, ರಾಜ್ಯವು ಸಮಾಜದ ಒಂದು ಭಾಗವಷ್ಟೇ. ರಾಜ್ಯವು ಸಮಾಜದ ಒಂದು ಭಾಗ ಅಷ್ಟೇ. ಆದರೆ ಸಮಾಜ ರಾಜ್ಯಕ್ಕಿಂತ ವಿಶಾಲವಾಗಿರುವಂಥದ್ದು. ಸಮಾಜ ರಾಜ್ಯಕ್ಕಿಂತ ವಿಶಾಲವಾಗಿರುವಂಥದ್ದು. ನಾಲ್ಕನೆಯದ್ದು, ರಾಜ್ಯದ ರಚನೆಗೆ ನಿರ್ದಿಷ್ಟ ಭೂಪ್ರದೇಶದ ಅವಶ್ಯಕತೆಯುಂಟು. ಇದು ಇರಲಿಲ್ಲ ಅಂದರೆ ರಾಜ್ಯವನ್ನು ರಚನೆ ಮಾಡಲಿಕ್ಕೆ ಬರುವುದಿಲ್ಲ. ಆದರೆ ಸಮಾಜಕ್ಕೆ ನಿರ್ದಿಷ್ಟ ಭೂಪ್ರದೇಶದ ಅವಶ್ಯಕತೆ ಇಲ್ಲ. ಯಾಕಂದರೆ ಇಡೀ ವಿಶ್ವವನ್ನೇ ಆವರಿಸಿರುವಂಥದ್ದು ಯಾವುದು ಅಂತ ಕೇಳಿದರೆ ಸಮಾಜ. ಇಡೀ ವಿಶ್ವವೇ ಒಂದು ಸ
ಸಮಾಜ. ಅದಕ್ಕೆ ನಿರ್ದಿಷ್ಟ ಭೂಪ್ರದೇಶದ ಅವಶ್ಯಕತೆ ಇಲ್ಲ. ಐದನೆಯದು, ರಾಜ್ಯಕ್ಕೆ ಪರಮಾಧಿಕಾರವಿದೆ. ಯಾಕಂದರೆ ರಾಜ್ಯವು ನಮ್ಮನ್ನು ಆಳಬೇಕು, ರಾಜ್ಯವನ್ನು ಅಭಿವೃದ್ಧಿಪಡಿಸಬೇಕು, ರಾಜ್ಯವನ್ನು ಮುಂದುವರಿಸಬೇಕು ಅಂತಂದರೆ ರಾಜ್ಯಕ್ಕೆ ಪರಮಾಧಿಕಾರವಿರಬೇಕು. ಆದರೆ ಸಮಾಜಕ್ಕೆ ಪರಮಾಧಿಕಾರದ ಅವಶ್ಯಕತೆ ಇಲ್ಲ, ಇದಕ್ಕೆ ಬೇಕಾಗಿಲ್ಲ. ಸಮಾಜ ನಮ್ಮನ್ನು ಆಳುವುದಿಲ್ಲ, ರಾಜ್ಯ ನಮ್ಮನ್ನು ಆಳುತ್ತೆ. ನಮ್ಮನ್ನು ಆಳಬೇಕು ಅಂತಂದರೆ ನಮ್ಮನ್ನು ನಿಯಂತ್ರಣ ಮಾಡುವಂತಹ ಅಧಿಕಾರ ರಾಜ್ಯಕ್ಕೆ ಇರಬೇಕು. ಅದಕ್ಕೆ ರಾಜ್ಯಕ್ಕೆ ಪರಮಾಧಿಕಾರ ಉಂಟು, ಸಮಾಜಕ್ಕೆ ಪರಮಾಧಿಕಾರದ ಅವಶ್ಯಕತೆ ಇಲ್ಲ. ಸಿಕ್ಸ್ತ್ ಒನ್, ಆರನೇದು, ರಾಜ್ಯವು ಕೇವಲ ಸಂಘಟಿತ ಸಂಸ್ಥೆಗಳ ಸಮೂಹ. ಇಲ್ಲೇನು ಅಂತಂದರೆ ಸಂಘಟಿತ ವಿಚಾರಗಳು ಬರ್ತವೆ, ಅಸಂಘಟಿತ ವಲಯಗಳು ಇಲ್ಲಿ ಬರುವುದಿಲ್ಲ. ಸಮಾಜ ಇಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಸಂಸ್ಥೆಗಳನ್ನು ನಾವು ಕಾಣಬಹುದು. ಇವು ಎರಡನ್ನೂ ಒಳಗೊಂಡಿರುವಂತಹ ಸಂಘಟನೆ. ಏಳನೆಯದ್ದು, ಸರ್ಕಾರ ರಾಜ್ಯದ ಆಡಳಿತ ಯಂತ್ರ. ಸರ್ಕಾರ ರಾಜ್ಯದ ಆಡಳಿತ ಯಂತ್ರ. ಆಡಳಿತ ಯಂತ್ರ ಇಲ್ಲದೆ ರಾಜ್ಯವನ್ನು ಮುನ್ನಡೆಸಲಿಕ್ಕೆ ಸಾಧ್ಯವಿಲ್ಲ. ರಾಜ್ಯಕ್ಕೆ ಸರ್ಕಾರ ಬೇಕು. ಆದರೆ ಸಮಾಜಕ್ಕೆ ಸರ್ಕಾರದ ಅವಶ್ಯಕತೆ ಇರುವುದಿಲ್ಲ, ಇದಕ್ಕೆ ಸರ್ಕಾರ ಬೇಕಾಗಿಲ್ಲ. ಎಂಟನೆಯದ್ದು, ರಾಜ್ಯಕ್ಕೆ ಶಾಸನಬದ್ಧ ಅಧಿಕಾರವಿದೆ. ರಾಜ್ಯಕ್ಕೆ ಶಾಸನಬದ್ಧ ಅಧಿಕಾರವಿದೆ. ಆದರೆ ಸಮಾಜಕ್ಕೆ ಶಾಸನಬದ್ಧ ಅಧಿಕಾರವಿರುವುದಿಲ್ಲ. ಇವು ವ್ಯತ್ಯಾಸಗಳು. ಇದಕ್ಕೆ ಶಾಸನಬದ್ಧ ಅಧಿಕಾರ ಐತಿ, ಇದಕ್ಕೆ ಶಾಸನಬದ್ಧ ಅಧಿಕಾರ ಇಲ್ಲ. ಒಂಬತ್ತನೆಯದ್ದು, ಕೊನೆಯದು, ಇದು ಜನರನ್ನು ನಿಯಂತ್ರಣ ಮಾಡುವಂತಹ ಎಲ್ಲ ಅಧಿಕಾರವನ್ನು ಹೊಂದಿದೆ. ಜನರು ರಾಜ್ಯದ ಆಜ್ಞೆಗಳಿಗೆ ತಲೆ ಬಾಗಲೇಬೇಕು, ಅದರ ವಿರುದ್ಧ ನಡೆದುಕೊಳ್ಳಲಿಕ್ಕೆ ಬರುವುದಿಲ್ಲ. ರಾಜ್ಯದ ವಿರುದ್ಧ ನಡೆದುಕೊಂಡ್ರೆ ಜನರನ್ನು ಶಿಕ್ಷಿಸುವ ಅಧಿಕಾರ ರಾಜ್ಯದ ಕೈಯಲ್ಲಿ ಇರುವುದುಂಟು. ಆದರೆ ಸಮಾಜಕ್ಕೆ ಜನರನ್ನು ನಿಯಂತ್ರಣ ಮಾಡುವ ಯಾವುದೇ ಅಧಿಕಾರಗಳು ಇರುವುದಿಲ್ಲ. ಇವು ಒಂಬತ್ತು ವ್ಯತ್ಯಾಸಗಳು. ನಿಮ್ಮ ಪುಸ್ತಕದಲ್ಲಿ ಎಂಟು ಮಾತ್ರ ಕೊಟ್ಟಿರುವಂಥದ್ದು. ನಾನು ಒಂದನೇ ವ್ಯತ್ಯಾಸವನ್ನು ನಿಮಗೆ ಬೇರೆಯ ವ್ಯತ್ಯಾಸವನ್ನು ಹೇಳಿರುವಂಥದ್ದು. ಈ ಒಂಬತ್ತು ವ್ಯತ್ಯಾಸಗಳ ವಿವರಣೆಯೊಂದಿಗೆ ರಾಜ್ಯ ಮತ್ತು ಸಮಾಜದ ನಡುವಿನ ವ್ಯತ್ಯಾಸದ ಪರಿಕಲ್ಪನೆಯ ಈ ಭಾಗವನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತೇನೆ. ಮುಂದಿನ ಅವಧಿಯಲ್ಲಿ ಮತ್ತೊಂದು ಹೊಸ ವಿಷಯದ ಜೊತೆಗೆ ತಮ್ಮನ್ನು ನಾನು ಭೇಟಿಯಾಗ್ತೇನೆ. ಈ ತರಗತಿಯ ವಿಡಿಯೋವನ್ನು ವೀಕ್ಷಣೆ ಮಾಡುವುದರ ಮೂಲಕ ತಾವು ವಿಷಯವನ್ನು ತಿಳಿದುಕೊಳ್ಳ್ರಿ. ನಿಮಗೇನಾದರೂ ಸಮಸ್ಯೆಗಳು ಉಂಟಾದಲ್ಲಿ ಮತ್ತೆ ನನ್ನನ್ನು ಸಂಪರ್ಕಿಸಿ ಅವುಗಳನ್ನು ನಾನು ನಿಮಗೆ ಪರಿಹಾರ ಮಾಡಿಕೊಡ್ತೇನೆ ಅಂತ ಹೇಳ್ತಾ, ಇಂದಿನ ಅವಧಿಯಲ್ಲಿ ರಾಜ್ಯ ಮತ್ತು ಸಮಾಜದ ನಡುವಿನ ವ್ಯತ್ಯಾಸವನ್ನು ಈ ಪ್ರಕಾರವಾಗಿ ಅಧ್ಯಯನ ಮಾಡಲಾಯಿತು. ಮುಂದಿನ ವಿಷಯದೊಂದಿಗೆ ಮತ್ತೆ ತಮಗೆ ಮುಂದಿನ ಅವಧಿಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ.